ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಸೌಮ್ಯ ಚಾನಲ್. ಎಲ್ಲೂ ನಾನು ವೀಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಈ ಹಣ್ಣಿನಿಂದ ನಾನು ಏನು ಮಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದು ನಕ್ಷತ್ರದ ಹಣ್ಣು. ಈ ಹಣ್ಣಿನಿಂದ ಒಂದು ಔಷಧಿ ಗುಣ ಇರೋದ್ರಿಂದ ಈ ಹಣ್ಣಲ್ಲಿ ಒಂದು ಔಷಧಿ ಮಾಡ್ತಾ ಇದ್ದೀನಿ. ಅಂದರೆ ಈ ಮಕ್ಕಳಿಗೆ ಕೆಮ್ಮು ಕಫ ಎಲ್ಲ ತುಂಬ ಇರುತ್ತಲ್ಲ, ಹಾಗಾಗಿ ಅವ್ರಿಗೆ ಈ ಹಣ್ಣಿನ ರಸ ಕೊಟ್ಟರೆ ತುಂಬ ಬೇಗ ಕಫ ಎಲ್ಲ ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ದಿನಕ್ಕೆ 2 ಸಲ ಕೊಟ್ಟರೆ ಬೇಗ ಕಮ್ಮಿ ಆಗುತ್ತೆ. ನೋಡಿ, ಈ ಹಣ್ಣಿದೆಯಲ್ಲ, ಈ ಹಣ್ಣಿನ ಚೆನ್ನಾಗಿ ಈ ರೀತಿ ಹಿಂಡ್ಬಿಟ್ಟು ಅದರಿಂದ ರಸ ತೆಗಿಬೇಕು. 1 ಚಮಚ ಆಗೋಷ್ಟು ರಸ ತೆಗೆದು ಒಂದು 2ರಿಂದ 3 ಡ್ರಾಪು ಜೇನುತುಪ್ಪ ಮಿಕ್ಸ್ ಮಾಡಬೇಕು. ಇದಕ್ಕೆ ನಾನು ಜೇನುತುಪ್ಪ ನೋಡಿ 2ರಿಂದ 3 ಡ್ರಾಪು ಜೇನುತುಪ್ಪನ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮಕ್ಕಳಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಕೊಡ್ತಾ ಬಂದರೆ ಬೇಗ ಕಫ ಕಮ್ಮಿ ಆಗುತ್ತೆ, ಕೆಮ್ಮು ಕೂಡ ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಇದು ಒಂದು ಮನೆ ಔಷಧಿ. ಈ ಥರ ನಕ್ಷತ್ರದ ಹಣ್ಣು ತುಂಬಾ ಕಫ ಎಲ್ಲ ಕಮ್ಮಿ ಮಾಡುತ್ತೆ ಫ್ರೆಂಡ್ಸ್. ದಯವಿಟ್ಟು ಮಕ್ಕಳಿಗೆ ಇದನ್ನು ಕೊಡಿ. ಹಾಗೆ ನನ್ನ ವಿಡಿಯೋಗೊಂದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ರೀತಿ ಹೊಸ ವಿಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಥ್ಯಾಂಕ್ ಯು ಸೋ ಮಚ್ ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ. ದಯವಿಟ್ಟು ಈ ಹಣ್ಣಿನಿಂದ ಮಕ್ಕಳಿಗೆ ಔಷಧಿ ಮಾಡಿ ಕೊಡಿ, ಬೇಗ ಕಫ ಎಲ್ಲ ಕಮ್ಮಿ ಆಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಕೊಡ್ಬೋದು ಫ್ರೆಂಡ್ಸ್.